ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ದೀಪಾಲಿ ಸಾಮಂತ್ ದಾಂಡೇಲಿ. ಅಕ್ಷರದವ್ವ ಫೌಂಡೇಶನ್ ಮತ್ತು ಆಶಾ ಪ್ರಕಾಶನ ಬಂಡಶೆಟ್ಟಿ ಇವರು ಆಯೋಜಿಸಿರುವ ಒಲವಿನ ಧ್ಯಾನ ಗಜಲ್ ಸಂಕಲನದಿಂದ ಗಜಲ್ಗಳ ಓದು ಕಾರ್ಯಕ್ರಮದಲ್ಲಿ ಸಹೋದರ ವಿ ನಾರಾಯಣಸ್ವಾಮಿ ನಾನಿಯವರ ಒಂದು ಗಜಲನ್ನ ನಾನು ವಾಚಿಸುತ್ತಿದ್ದೇನೆ. ಪ್ರೀತಿ ಎಂಬ ಹಣತೆ ಹಚ್ಚಿದೆ ನೀನು, ಒಲವೆಂಬ ತೈಲವ ಸುರಿಯುವುದು ಮರೆತು ಹೋದೆ. ಪ್ರೀತಿ ಎಂಬ ಹಣತೆ ಹಚ್ಚಿದೆ ನೀನು, ಒಲವೆಂಬ ತೈಲವ ಸುರಿಯುವುದು ಮರೆತು ಹೋದೆ. ಸಂಬಂಧವೆಂಬ ಬಾಂಧವ್ಯವನ್ನು ಬೆಸೆದ ನೀನು, ಚಿರಕಾಲ ಜೊತೆಯಾಗಿರುವುದು ಮರೆತು ಹೋದೆ. ಸಂಬಂಧವೆಂಬ ಬಾಂಧವ್ಯವನ್ನು ಬೆಸೆದ ನೀನು, ಚಿರಕಾಲ ಜೊತೆಯಾಗಿರುವುದು ಮರೆತು ಹೋದೆ. ಜಗವನ್ನೆಲ್ಲ ಪ್ರೇಮಲೋಕವಾಗಿ ಪರಿವರ್ತಿಸುವೆ ಎಂಬ ಕಲ್ಪನಾ ಲೋಕದಲ್ಲಿ ಪ್ರೇಮದ ಗಾಳಿಪಟವನ್ನು ಹಾರಿಸುವಾಗ ಅದಕ್ಕೆ ದಾರವನ್ನು ಕಟ್ಟುವುದು ಮರೆತು ಹೋದೆ. ಪ್ರೇಮದ ಗಾಳಿಪಟವನ್ನು ಹಾರಿಸುವಾಗ ಅದಕ್ಕೆ ದಾರವನ್ನು ಕಟ್ಟುವುದು ಮರೆತು ಹೋದೆ. ದೇಹಗಳಷ್ಟೇ ಬೇರೆಯಾಗಿದ್ದವು, ಪ್ರೀತಿಯು ದೇಹಗಳೆರಡನ್ನು ಕೈಕೋಳದಲ್ಲಿ ಬಂಧಿಸಿತ್ತು. ಮೋಹದ ಅಮಲಿನಲ್ಲಿ ಪ್ರೇಮದ ತತ್ವವನ್ನು ಅರಿತು ಪ್ರೇಮಿಸುವುದು ಮರೆತು ಹೋದೆ. ಮೋಹದ ಅಮಲಿನಲ್ಲಿ ಪ್ರೇಮದ ತತ್ವವನ್ನು ಅರಿತು ಪ್ರೇಮಿಸುವುದು ಮರೆತು ಹೋದೆ. ರಭಸವಾಗಿ ನುಗ್ಗಿ ಬರುತ್ತಿದ್ದ ಕಾಮದ ಬಯಕೆಯ ನಡೆಯು ಮನಸ್ಸಿನಲ್ಲಿ ಪ್ರಪಾತವಾಯಿತು. ಸುದೀರ್ಘವಾದ ಉಸಿರನೆಳೆದು ಬದುಕಿನ ದೀಪವನ್ನು ಉರಿಸುವುದು ಮರೆತು ಹೋದೆ. ಸುದೀರ್ಘವಾದ ಉಸಿರನೆಳೆದು ಬದುಕಿನ ದೀಪವನ್ನು ಉರಿಸುವುದು ಮರೆತು ಹೋದೆ. ಈಗ ನಿನ್ನಾವರಿಸಿರುವ ಈ ತಣ್ಣನೆಯ ತಂಗಾಳಿಯು ನಾನೀ ಬಿಟ್ಟ ನಿಟ್ಟುಸಿರು. ಈಗ ನಿನ್ನನ್ನಾವರಿಸಿರುವ ಈ ತಣ್ಣನೆಯ ತಂಗಾಳಿಯು ನಾನೀ ಬಿಟ್ಟ ನಿಟ್ಟುಸಿರು. ಬಣ್ಣದ ಲೋಕದ ಮಾಯದ ಬೆಳಕಿನಲ್ಲಿ ಸ್ನೇಹವನ್ನು ಚಿಗುರಿಸುವುದನ್ನು ಮರೆತು ಹೋದೆ. ಬಣ್ಣದ ಲೋಕದ ಮಾಯದ ಬೆಳಕಿನಲ್ಲಿ ಸ್ನೇಹವನ್ನು ಚಿಗುರಿಸುವುದನ್ನು ಮರೆತು ಹೋದೆ. ಪ್ರೀತಿ ಎಂಬ ಹಣತೆ ಹಚ್ಚಿದೆ ನೀನು, ಒಲವೆಂಬ ತೈಲವ ಸುರಿಯುವುದು ಮರೆತು ಹೋದೆ. ನೀನು ಒಲವೆಂಬ ತೈಲವ ಸುರಿಯುವುದು ಮರೆತು ಹೋದೆ. ಅವಕಾಶಕ್ಕಾಗಿ ಧನ್ಯವಾದಗಳು.